ಇನ್ನು ರಾಜ್ಯ ಬಿಜೆಪಿಯ ವಿರುದ್ಧ ಕಾಂಗ್ರೆಸ್ ಭ್ರಷ್ಟಾಚಾರದ ಬಾಂಬ್ ಅನ್ನು ಸಿಡಿಸಿದೆ. ಅದು ಕೂಡ 40% ಕಮಿಷನ್ ಪಡೆಯುತ್ತಿದ್ದಾರೆ. ಇದರಿಂದ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಆಗಿಲ್ಲ ಅಂತ ಕಾಂಗ್ರೆಸ್ ಆರೋಪಿಸ್ತಾ ಇದೆ. ಸದನದಲ್ಲಿ 40% ಕಮಿಷನ್ ವಿಚಾರವನ್ನ ಎಳೆದು ತಂದು ಗದ್ದಲ ಎಬ್ಬಿಸಿ ಈಶ್ವರಪ್ಪ ಮೇಲೆ ಮುಗಿಬಿತ್ತರು. ವಿಧಾನಸಭೆಯಲ್ಲಿ 40% ಕಮಿಷನ್ ಗದ್ದಲ, ಸದನದಲ್ಲಿ ಪರ್ಸೆಂಟೇಜ್ ಕೋಲಾಹಲ, ಸಿದ್ದು ಗರಂ. ವಿಧಾನಸಭೆಯಲ್ಲಿ ನಿನ್ನೆ ರಾಜ್ಯ ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ನಾಯಕರು ಗುಡುಗಿದ್ರು. 40% ಕಮಿಷನ್ ಅನ್ನೋ ಅಸ್ತ್ರವನ್ನ ಪ್ರಯೋಗಿಸಿದ್ರು. ಇಲಾಖೆ ಮೇಲಿನ ಚರ್ಚೆಗೆ ಸಚಿವರ ಉತ್ತರದ ವೇಳೆ 40% ಕಮಿಷನ್ ಪ್ರಸ್ತಾಪ ಆಯಿತು. ಈ ವೇಳೆ ಸದನದಲ್ಲಿ ಗದ್ದಲ ಗಲಾಟೆ ನಡೆಯಿತು. ಇದೇ ಸಮಯದಲ್ಲಿ ಎದ್ದು ನಿಂತ ಸಿದ್ದರಾಮಯ್ಯ, ನಿಮ್ಮ ಸರ್ಕಾರದ ವಿರುದ್ಧ 40% ಕಮಿಷನ್ ಆರೋಪವಿದೆ, ಅಧಿಕೃತವಾಗಿಯೇ ಹೇಳಿದ್ದ ಬಗ್ಗೆ ಪತ್ರಿಕಾ ವರದಿ ಪ್ರದರ್ಶನ ಮಾಡಿದ್ರು. ಇದರಿಂದ ಸದನದಲ್ಲಿ ವಾಕ್ ಸಮರವೇ ನಡೆದು ಹೋಯಿತು. ಒಂದು ದೊಡ್ಡ ಸಮಾಜ ಕಲ್ಯಾಣ ಈಶ್ವರಪ್ಪ ವಿರುದ್ಧ ಹರಿಹಾಯ್ದ ಪ್ರಿಯಾಂಕ್ ಖರ್ಗೆ. 40% ಕಮಿಷನ್ ಅಸ್ತ್ರ ಬಿಟ್ಟ ಪ್ರಿಯಾಂಕ್. ಧ್ವಜ ವಿವಾದದ ಬಳಿಕ ಸಚಿವ ಕೆಎಸ್ ಈಶ್ವರಪ್ಪ ವಿರುದ್ಧ 40% ಕಮಿಷನ್ ಸ್ಫೋಟಗೊಂಡಿದೆ. ಕೆಎಸ್ ಈಶ್ವರಪ್ಪ 40% ಕಮಿಷನ್ ಪಡೆಯುತ್ತಿದ್ದಾರೆ. ಇಷ್ಟೇ ಅಲ್ಲ, ಇಡೀ ರಾಜ್ಯ ಸರ್ಕಾರವೇ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅಂತ ಪ್ರಿಯಾಂಕ್ ಖರ್ಗೆ ಕಿಡಿಕಾರಿದ್ರು. ಇವ್ರ ವಿರುದ್ಧ ಕಾಂಟ್ರಾಕ್ಟರ್ಸ್ ಬರೀತಾರೆ. ಕಾಂಟ್ರಾಕ್ಟರ್ಸು ಪ್ರೈಮ್ ಮಿನಿಸ್ಟರಿಗೆ ಬರೆದಿದ್ದಾರೆ, ಈ ಸರ್ಕಾರ 40% ಸರ್ಕಾರ ಇದೆ, ನೀವು ನಾ ಖಾವುಂಗಾ ನಾ ಖಾನೆ ದುಂಗಾ ಅಂತ ಹೇಳಿದ್ರಿ. ಆದರೆ ಇಲ್ಲಿ ಕರ್ನಾಟಕದಲ್ಲಿ ಮೇ ಬಿ ಖಾವುಂಗಾ ತುಮಕೋ ಬಿ ಖಿಲಾವುಂಗಾ ನಡೆದಿದೆ, ಇದ್ರ ಬಗ್ಗೆ ತನಿಖೆ ಆಗಬೇಕು ಅಂತ ಹೇಳಿದ್ರು. ಇಲ್ಲಿವರೆಗೂ ಕೂಡ ಅದ್ರ ಬಗ್ಗೆ ಚಕಾರಿಲ್ಲ. ಇವ್ರು ಕಂಪ್ಲೇಂಟ್ ಕೊಟ್ಟರೆ ನಮಗೆ ಪ್ರೂಫ್ ಕೊಡಿ ಅಂತ ಕೇಳ್ತಾರಲ್ಲ, ಎಷ್ಟು ಹಾಸ್ಯಾಸ್ಪದ ಇದು. ಆಮೇಲೆ ಇದಕ್ಕೆ ಚರ್ಚೆಗೆ ಯಾಕೆ ಹಿಂಜರುಗ್ತಾ ಇದ್ದಾರೆ? ಇಟ್ ಈಸ್ ನಾಟ್ ಓನ್ಲಿ ಮಿಸ್ಟರ್ ಯಡಿಯೂರಪ್ಪ ಅಂಡ್ ಈಶ್ವರಪ್ಪ, ಎಂಟೈರ್ ಗವರ್ಮೆಂಟ್ ಈಸ್ ಕರಪ್ಟ್ ಹಿಯರ್. ಜನರ ರಕ್ತ ಹೀರ್ತಾ ಇದ್ದಾರೆ ಇವರು, ಬರೇ ಕಾಂಟ್ರಾಕ್ಟರ್ದಲ್ಲ, ಸಾರ್ವಜನಿಕರದು ಕೂಡ. ಪ್ರಿಯಾಂಕ್ ಆರೋಪಕ್ಕೆ ರೇಣುಕಾಚಾರ್ಯ ರಾಂಗ್. ಪ್ರಿಯಾಂಕ್ ಖರ್ಗೆ ಈಶ್ವರಪ್ಪ ವಿರುದ್ಧ ಗುರ್ರಂತಿದ್ದಂತೆ ವಿಧಾನಸೌಧದಲ್ಲಿ ಶಾಸಕ ರೇಣುಕಾಚಾರ್ಯ ಫುಲ್ ರಾಂಗ್ ಆಗಿದ್ರು. ಪ್ರಿಯಾಂಕ್ ಆರೋಪಗಳೆಲ್ಲ ಆಧಾರ ರಹಿತ. ಸಚಿವ ಕೆಎಸ್ ಈಶ್ವರಪ್ಪ ಮೇಲಿನ ಆರೋಪ ಶುದ್ಧ ಸುಳ್ಳು ಅಂತ ಈಶ್ವರಪ್ಪ ಪರ ಬ್ಯಾಟ್ ಬೀಸಿದ್ರು. ಈ ಆರೋಪಗಳು ಆಧಾರ ರಹಿತ, ಅದರ ಸಹಿತ ಅಲ್ಲ. ಎಲ್ಲ ಒಂದು ಕಡೆ ಕಾಂಗ್ರೆಸ್ನವರು ಈ ರೀತಿ ಪ್ರಚೋದನೆ ಮಾಡಿ ನಮ್ಮ ಸರ್ಕಾರದ ಮೇಲೆ, ನಮ್ಮ ಸಚಿವರ ಮೇಲೆ ಗೂಬೆ ಕೂಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇದು ಶುದ್ಧ ಸುಳ್ಳು, 100ಕ್ಕೆ 100 ಸುಳ್ಳು. ಈಶ್ವರಪ್ಪನವರು ಗ್ರಾಮೀಣಾಭಿವೃದ್ಧಿ ಇಲಾಖೆ ಬಂದಂಥ ಅನುದಾನವನ್ನು ಪಾರದರ್ಶಕವಾಗಿ ಎಲ್ಲ ಕ್ಷೇತ್ರಗಳಿಗೆ, ಬರೀ ಬಿಜೆಪಿ ಶಾಸಕರ್ತಕ್ಕಂಥ ಕ್ಷೇತ್ರ ಅಲ್ಲ, 224 ಕ್ಷೇತ್ರಗಳಿಗೆ ಪಾರದರ್ಶಕವಾಗಿ ಹಂಚಿಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರೆ. ಕಮಿಷನ್ ಕೇಳಿದ್ರೆ ಕೆಲಸ ಮಾಡಲ್ಲ ಅಂತ ಹೇಳಿ ವಿಧಾನಸೌಧದಲ್ಲಿ ಗುತ್ತಿಗೆದಾರರಿಗೆ ಎಚ್ಡಿಕೆ ಸಲಹೆ. ವಿಧಾನಸೌಧದಲ್ಲಿ ಕುಮಾರಸ್ವಾಮಿ ಕೂಡ 40% ಕಮಿಷನ್ ವಿಚಾರಕ್ಕೆ ಸಂಬಂಧಿಸಿದಂತೆ ಗರಂ ಆಗಿದ್ರು. ಕಮಿಷನ್ ಕೇಳಿದ್ರೆ ನಾವು ಕೆಲಸ ಮಾಡಲ್ಲ ಅಂತ ಹೇಳಿ ಗುತ್ತಿಗೆದಾರರೇ ಬಿಗಿ ನಿರ್ಧಾರವನ್ನ ತೆಗೆದುಕೊಳ್ಬೇಕು ಅಂತ ಗುತ್ತಿಗೆದಾರರಿಗೆ ಸಲಹೆ ಕೊಟ್ರು. ಗುತ್ತಿಗೆ ಮಾಡ್ಲಿಕ್ಕೆ ಯಾರು ಬರದೇ ಇದ್ದಾಗ ಸರ್ಕಾರ ಈ ಕಮಿಷನ್ ಏನು ರೈಸ್ ಮಾಡ್ಕೊಂಡಿದ್ದಾರೆ ಅದನ್ನು ಸ್ವಲ್ಪ ಬಿಗಿ ಮಾಡ್ಬೋದಲ್ವಾ? ಕಡಿಮೆ ಮಾಡೋಕ್ಕೆ ಸಾಧ್ಯ ಇಲ್ವಾ? ಸಂಪೂರ್ಣವಾಗಿ ನಾವು ಯಾರೂ ಗುತ್ತಿಗೆಯನ್ನು ಪಡೆಯೋದಿಲ್ಲ, ಯಾವುದೇ ಕೆಲಸ ಮಾಡೋದಿಲ್ಲ, ಈ ರೀತಿಯ ಒಂದು ಕಮಿಷನ್ ನಮ್ಮ ಮೇಲೆ ಏರಿ ಇವತ್ತು 40% ಕಮಿಷನ್ ತಗೊಳ್ತಕ್ಕಂಥ ವಾತಾವರಣ ನಡೀತಿದೆ ಅಂತ ಏನು ಹೇಳ್ತೀರಿ? ನಾವು ಯಾವುದೇ ರೀತಿಯ ಕೆಲಸಗಳನ್ನು ಮಾಡೋದಿಲ್ಲ, ನಿಲ್ಲಿಸ್ತೀವಿ, ಸ್ಥಗಿತಗೊಳಿಸ್ತೀವಿ ಅಂತ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡಿ. ಇನ್ನು ರಾಜ್ಯ ಬಿಜೆಪಿ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅಂತ ದೆಹಲಿಯಲ್ಲಿ ಕಾಂಗ್ರೆಸ್ ಸಂಸದ ಡಿಕೆ ಸುರೇಶ್ ಆರೋಪಿಸಿದ್ರು. ಇಷ್ಟೇ ಅಲ್ಲ, ರಾಜ್ಯ ಬಿಜೆಪಿ ಸರ್ಕಾರದ ಭ್ರಷ್ಟಾಚಾರ ವಿರುದ್ಧ ಬೂತ್ ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ ಅಂತ ಡಿಕೆ ಸುರೇಶ್ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ರು. ನಾವು ಹೋರಾಟವನ್ನ ಬೂತ್ ಮಟ್ಟದಲ್ಲಿ ತಗೊಂಡೋಗುವಂತ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ನಾವು ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಭಾರತೀಯ ಜನತಾ ಪಕ್ಷದ ನಾಯಕರುಗಳ ನಡೆ ಏನು, ನುಡಿ ಏನು ಅನ್ನೋದನ್ನ ಕಾಯ್ತಾ ಇದ್ದೀವಿ. ಸೊ ಅವರು ಬಹಳ ಮಾತಾಡ್ತಾರಲ್ಲ ಭ್ರಷ್ಟಾಚಾರದ ಬಗ್ಗೆ, ಬೇರೆ ಬೇರೆ ವಿಚಾರಗಳಿಗೆ, ಅವರು ಏನು ಇದಕ್ಕೆ ಪ್ರತಿಕ್ರಿಯಿಸ್ತಾರೆ ಅನ್ನೋದನ್ನ ಕಾಯ್ತಾ ಇದ್ದೀವಿ. ಅವ್ರು ಕಾಯ್ಲಿಲ್ಲ, ಮಾಡಲಿಲ್ಲ ಅಂತ ಅಂದಾಗ ಇದನ್ನ ಜನತಾ ನ್ಯಾಯಾಲಯಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸ ಮಾಡ್ತೇವೆ. ಸದ್ಯ ವಿಧಾನಸೌಧದಲ್ಲಿ 40% ಕಮಿಷನ್ ಅಸ್ತ್ರವನ್ನ ಕಾಂಗ್ರೆಸ್ ನಿನ್ನೆ ಪ್ರಯೋಗಿಸಿತ್ತು. ಈಶ್ವರಪ್ಪರನ್ನ ಟಾರ್ಗೆಟ್ ಮಾಡಿದ್ರು. ಇದರಿಂದ ಸದನದಲ್ಲಿ ಗದ್ದಲ ಗಲಾಟೆ ನಡೆದಿತ್ತು. ಇವತ್ತು ಕೂಡ ಸದನದಲ್ಲಿ
40% ಫೈಟ್ ನಡೆಯೋ ಎಲ್ಲ ಸಾಧ್ಯತೆ ಇದೆ. ಬ್ಯೂರೋ ರಿಪೋರ್ಟ್ TV9.